ಯಾರಿದ್ದೀರಿ ಮನೇಲಿ? ಓಹೋ, ಓ ನೀವಾ? ಊರಿಗೆ ದೊಡ್ಡವರು ಈ ಬಡವರ ಮನೆಗೆ ಬಂದ ಕೆಲಸ? ಮಹತ್ವದ ಕೆಲಸ ಐತಿ ತಮ್ಮ, ಅದಕ್ಕ ಬಂದೀವ. ಶಾಂತಮ್ಮ ಸತ್ತ ದುಃಖದಲ್ಲಿ ಕುಳಿತ ನಿಮ್ಗೆ ಸ್ವಲ್ಪ ಮಾತನಾಡಿಸಿ ಹೋಗಲು ಬಂದಿದ್ದೇವೆ. ನಮ್ಮ ನಿಮ್ಮ ಋಣ ಬಂದ ಅನೇಕ ವರ್ಷಗಳಿಂದ ವೈಯಕ್ತಿಕ ಮುನ್ನಡೆ ಬರೆದಿರುವಾಗ ಈಗ ಶಾಂತವನ ಹೇಳುದು ಎಲ್ಲಿಯ ಮಾತು? ನೀನೀಗ ಇಲ್ಲಿ ಕಾಲಿಟ್ಟಿದ್ಯಾ ಅಂದ್ಮೇಲೆ ಏನಾದ್ರೂ ಮಸಲೆ ಹತ್ತಿರಲೇಬೇಕು. ವೈರತ್ವ ಇದ್ದರೇನು ಇಲ್ಲದಿದ್ದರೇನು ಶಾಂತವನ ಹೇಳಿ ಇಲ್ಲಿಂದ ಎಲ್ಲ ವ್ಯವಹಾರಗಳನ್ನು ಬಗೆಹರಿಸಿಕೊಂಡು ಹೋಗಲು ನಿಮ್ಮ ಅಣ್ಣನ ಕಡೆ ಬಂದಿದ್ದೇವೆ. ಈಗ ಅಣ್ಣ ಮನೆಯಲ್ಲಿಲ್ಲ, ಅವನಿದ್ದಾಗ ಬರಬಹುದು. ಮಾಡಿದ ವ್ಯವಹಾರವನ್ನು ಮುಚ್ಚಿ ಹಾಕಲು ಇಲ್ಲ ಅಂತ ಹೇಳ್ಬೇಡ. ಸುಮ್ಮನೆ ಹೊರಗೆ ಕರಿಯಾತನನು. ಅವನಿಲ್ಲ ಎಂದು ಹೇಳಿದ್ರು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಲ್ಲ. ಕರಿ ಅಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಬಲಾತ್ಕಾರದಿಂದ ಒಳಗೆ ನುಗ್ಗಿ ಅವನನ್ನು ಹೊರಗೆಳೆದು ತಂದು ನನಗೆ ಬರಬೇಕಾದ ಆಸ್ತಿ ಮೇಲೆ ಸಹಿ ಹಾಕಿಸ್ಕೋತೀನಿ. ಆ ಕೆಲಸ ಇಟ್ಕೊಂಡಲ್ಲಿ ನೀನು ಇಲ್ಲಿಗೆ ಬಂದಿದ್ದೀಯಾ? ಲೇ ಗೌಡ, ನಿನ್ನಲ್ಲಿ ಆ ತಾಕತ್ತಿದ್ರೆ ನಿಮ್ಮಪ್ಪನ ಮಗನೇ ನೀನಾಗಿದ್ರೆ ನನ್ನನ್ನ ಹಿಂದೆ ಸರಿಸಿ ಒಳಗೆ ಬಾರೋ ಮಗನೇ ಗೌಡ. ಪದೇ ಪದೇ ನನ್ನ ಗಂಡಸರಿಗೆ ಸವಾಲು ಹಾಕಬೇಡವಲ್ರಮ್ಮ. ಸವಾಲಾಗಿ ನಿನ್ನ ಅನಾಹುತಿಗೆ ನೀನೇ ಕಾರಣ ಆಗ್ತೀಯಾ? ಸುಮ್ಮನೆ ತಲೆ ತಗ್ಗಿಸಿ ಮಾತನಾಡೋದು ಕಲಿ. ನೇರ ಅವಸರ ಅಪಘಾತ ಜಾಸ್ತಿ ಅದಾವ, ಅದಕ್ಕ ಅವಕಾಶ ಕೊಡಬ್ಯಾಡ್ರಿ. ತಗ್ಗಿಸದಿದ್ದರೆ ತಗ್ಗದ ನಿನ್ನ ತಲೆಯನ್ನು ಬಗ್ಗಿಸಿ ಅದೇ ಹಗ್ಗದಿಂದ ನಿನ್ನ ಕೊರಳಿಗೆ ಉರುಳಾಗುತ್ತೆ. ಎಚ್ಚರ ಲೇ ಕರಿಯ, ಲೇ ಕರಿಯ, ಆ ಬೆಂಕಿ ಹೆಸರನ್ನು ಮತ್ತೆ ನನಗೆ ನೆನಪಿಸಿದ್ಯಾ ಮಗನೇ? ನನ್ನ ಅತ್ತಿಗೆ ಸತ್ತ ತಾಪದಲ್ಲಿ ನನ್ನ ಪಿತ್ತ ನೆತ್ತಿಗೆ ಮತ್ತೆ ಆ ಹೆಸರು ನೆತ್ತಿದ್ಯಾ ನೀಚ? ಆ ಸೂರ್ಯ ಸಂಗೊಳ್ಳಿ ರಾಯನ ಕೆಂಪು ತ್ಯಾಕರೆ ನೆತ್ತಿ ಸೀಳಿದಂತೆ ಇಂದು ನಿನ್ನ ನೆತ್ತಿ ಸೀಳಿ ನೆತ್ತರ ಕುಡಿದು ಬಿಡ್ತಾರೆ ಬಾರೇ ಮಗನ. ನಿಲ್ಲು, ಯೋಚಿಸಿದ ನೀ ಕೈ ಮೇಲೆತ್ತಿದರೆ ನಿನ್ನ ಕೈಗೆ ಗುಂಡು ಹಾಕುತ್ತೀನಿ. ಅವಸರ ಅಪಘಾತ ಜಾಸ್ತಿ ಬಾಳ ಅವಕಾಶ ಕೊಡ್ಬ್ಯಾಡ್ರಿ. ಬರ್ರಿ ಇಲ್ಲಿ. ಇವ ಪಾಪ ಸಮಾಧಾನ ಮನುಷ್ಯ, ಇವನ್ ಜೋಡಿ ಯಾಕೆ ನೀವು ವಾದ ಮಾಡ್ತೀರಿ? ನೀವು ಸೈ ಕೇಳ್ಬೇಕಾಯ್ತು. ಇವ್ರ ಅಣ್ಣ ರಾಮಲಿಂಗನ ಕೇಳ್ರಿ. ಬರ್ರಿ ಗೌಡ್ರ, ನಾವ್ ಮನೆಗೆ ಹೋಗೋಣ. ತಮ್ಮ ನೀ ಮನೆಗೆ ಹೋಗೋಣ, ಬರ್ತೀವಿ. ಹತ್ತೂರಲ್ಲಿ ಗಂಡ್ಯಾರಿಲ್ಲ, ತಂಗಾನೋ ತಂಗಾನೋ ಎಲ್ಲ ತಂಗಾನೋ, ತಂಗಾನೋ ಬಂಗಾನೋ ಐವಲಿಯೋ ಬಂಗಾನೋ, ಪಾಪಾರೋ ಬಾರೋ ನನ್ನ ರಾಜ್ಕುಮಾರ, ನನ್ನ ರಾಜ್ಕುಮಾರ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ, ಹುಟ್ಟೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ. ಯಾರನ್ನು ಮೋಹಿಸಬೇಡ, ಮೋಸವ ಮಾಡಲೇಬೇಡ. ಯಾರನ್ನು ಮೋಹಿಸಬೇಡ, ಮೋಸ
ಮೋಸವ ಮಾಡಲೇಬೇಡ. ಇದೊಂದು ವಿಚಿತ್ರ ವಿಧಿಯಾಟವಿದೆ. ಇತ್ತ ಈ ಗೌಡ ಬೇತಾಳಂತೆ ನಮ್ಮ ಬೆನ್ನುತ್ತಿದ್ದಾರೆ. ಅತ್ತ ನನ್ನ ಅತ್ತಿಗೆ ಸಾವಿಗೆ ಕಾರಣ ಗೊತ್ತಾಗಿಲ್ಲ. ಅಣ್ಣ ಜೈಲಿನಲ್ಲಿ, ತಮ್ಮ ವಿಧಿ ಆಟದ ಕೈಯಲ್ಲಿ. ಬಂದದು ಬರಲಿ, ಗುರುವಿನ ದಯ ಹೊಂದಿರಲಿ. ಏನೈತಿ ಈ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲದ ಮಣಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿಲದ ಮಣಿಯಾಗ. ನದಿಯು ನಮ್ಮ ಜೀವನ, 3 ದಿನದ ಈ ಯೌವನ. ಹರಿವ ನದಿಯು ನಮ್ಮ ಜೀವನ, 3 ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ನೇಣ. ಸಂಸಾರ ಎಂಬುವುದೊಂದು ಸಾಗುವ ನೇಣ. ಯಾತಕ ಜೋಗಿ ಮಾಡತಿ ಗಳಿಸಿ, ಯಾತಕ ಜೋಗಿ ಮಾಡತಿ ಗಳಿಸಿ. ಸಾವು ಬರುವುದು ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ ಮಣಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ ಮಣಿಯಾಗ. ಮನದಲ್ಲೊಂದು ಬದುಕಿನ ಚಿಂತಿ, ಮಾಡಲಾಕ ಬಂದಿರಿ ಸಂತಿ. ಮನದಲ್ಲೊಂದು ಬದುಕಿನ ಚಿಂತಿ, ಮಾಡಲಾಕ ಬಂದಿರಿ ಸಂತಿ. ಸಂತಿ ತೀರಿದ ಬಳಿಕ ಗ್ವಾಡಿಗೆ ಹೋಗಿ ಕುಂತಿ. ಸಂತಿ ತೀರಿದ ಬಳಿಕ ಗ್ವಾಡಿಗೆ ಹೋಗಿ ಕುಂತಿ. ಬಸವನ ಕಟ್ಟಿ ಇಲ್ಲೇ ಬಿಟ್ಟಿ, ಕಟ್ಟಿದ ಮನೆಯು ಇಲ್ಲೇ ಬಿಟ್ಟಿ. ಕಡೆಗೆ ನೀನಾದೆ ಹರಗಲ ತಟ್ಟಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮಣಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮಣಿಯಾಗ. ಸವಿಯನ್ನುಂಡಿ ಸಂಸಾರದಾಗ, ಗಳಿಕೆ ಮಾಡೋ ಅಬ್ಬರದಾಗ. ಸವಿಯನ್ನುಂಡಿ ಸಂಸಾರದಾಗ, ಗಳಿಕೆ ಮಾಡೋ ಅಬ್ಬರದಾಗ. ಅತಿ ತಲ್ಲೋ ನಿನಗೊಂದು ರೋಗ, ಅದು ಯಮನು ಹಾಕುವ ಹಗ್ಗ. ಅತಿ ತಲ್ಲೋ ನಿನಗೊಂದು ರೋಗ, ಅದು ಯಮನು ಹಾಕುವ ಹಗ್ಗ. ಬಸವನ ಪಾದ ಇದ ಕಡಿಯಂತ, ಬಸವನ ಪಾದ ಇದ ಕಡಿಯಂತ. ತಿಳ್ಕೊಂಡ ನಡೆಯೋ ನೀನ ಮುಂದ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲದ ಮಣಿಯಾಗ. ಚಿಂತಿಲ್ದ ಕೂಡುದೈತಿ